ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಹೆಸರು ಬಂದು ನಂದೀಶ್ ಅಂತ. ಇಲ್ಲೇ ಚನ್ನಪಟ್ಟಣದಿಂದ ಏನಪ್ಪ ಅಂತಂದರೆ, ನಾನು ಚನ್ನಪಟ್ಟಣ ತಾಲೂಕಿನ ಒಬ್ಬ ಲೇಡೀಸ್ಗೆ ಸುಮಾರು ದಿನದಿಂದ ಅವರು ಕೆಮ್ಮು ಕಫದಿಂದ ತುಂಬ ಪ್ರಾಬ್ಲಮ್ ಇತ್ತು ಅವ್ರಿಗೆ. ಅವರಿಂದ ಏನಪ್ಪ ಅಂತಂದರೆ ಸುಮಾರು ವರ್ಷಗಳಿಂದ ಇದು ಕಷ್ಟಪಡ್ತಾಯಿದ್ರು. ಅದು ವಿಚಾರ ತಿಳಿದ ಮೇಲೆ ನಾನು ನಮ್ಮ ವಿನ್ಫಿನಿತ್ ಕಂಪನಿ ಕಡೆಯಿಂದ ಕೆಲವು ಪ್ರಾಡಕ್ಟ್ಗಳನ್ನ ಅವ್ರು ಕೊಟ್ಟೆ. ಆ ಕೊಟ್ಟಿರೋ ರಿಸಲ್ಟ್ನ ಅವ್ರ ಮುಖಾಂತರನೇ ಕೇಳೋಣ. ಅಮ್ಮ ನಮಸ್ತೆ. ನಮಸ್ತೆ. ಹೆಸರೇನಮ್ಮ ನಿಮ್ಮದು? ಯಾವ ಊರು ಇದು? ಲಾಳಘಟ್ಟ. ಸ್ವಲ್ಪ ಜೋರಾಗಿ ಮಾತಾಡ್ತೀರಾ? ಲಾಳಘಟ್ಟದವರು. ಅಮ್ಮ ನಿಮಗೆ ಕೆಮ್ಮು ಎಷ್ಟು ವರ್ಷದಿಂದ ಇತ್ತು? ಸುಮಾರು ಒಂದು 20 ವರ್ಷದಿಂದ ಇತ್ತು. 21 ವರ್ಷದಿಂದ. 20 ವರ್ಷ ಹೆಚ್ಚು ಕಮ್ಮಿ 20 ವರ್ಷದಿಂದ ನಿಮ್ಗೆ ಕೆಮ್ಮು ಇತ್ತು. ಯಾವುದೇ ರೀತಿ ನೀವು ಬೇರೆ ಕಡೆ ಎಲ್ಲ ತೋರಿಸಿದ್ರಾ? ಬೇರೆ ಕಡೆ ಎಲ್ಲ ತೋರಿಸ್ತಾರೆ. ಎಲ್ಲೆಲ್ಲಿ ತೋರಿಸಿದ್ರಿ? ಪಾವಗಡದಲ್ಲಿ, ಚನ್ನಪಟ್ಟಣದಲ್ಲಿ, ರಾಮನಗರದಲ್ಲಿ, ಹೊನ್ನೂರಲ್ಲಿ. ಅಂದ್ರೆ ಇಂಗ್ಲಿಷ್ ಮೆಡಿಸಿನ್ ಎಲ್ಲ ಕೊಡಿಸಿದ್ರಾ, ಬೇರೆ ರೀತಿ ಏನಾದ್ರು ಕೊಡಿಸಿದ್ರಾ? ಇಂಗ್ಲಿಷ್ ಮೇಡಮ್. ನಿಮ್ಗೆ ಏನು ಅದರಲ್ಲಿ ಉಪಯೋಗ ಕಂಡು ಬಂದಿಲ್ಲ. ಆಗ ನೀವು ಈಗ ಕಂಡು ಬಂದಿಲ್ಲ, 20 ವರ್ಷದಿಂದ ಅನುಭವಿಸ್ತಿದ್ರಿ ಈಗ ನೋವನ್ನ. ಆಮೇಲೆ ಈಗ ನಾವು ಬಂದು ಇನ್ಫಿನಿಟ್ ಬಗ್ಗೆ ಹೇಳ್ದು, ನಿಮಗೆ ಯಾವುದೇ ನಂಬಿಕೆ ಬಂದಿಲ್ಲ, ಎಲ್ಲ ಇದೇ ರೀತಿ ತಿಳ್ಕೊಂಡಿದ್ರಿ. ಆದರೂ ಏನೋ ಒಂದು ನಂಬಿಕೆ ಮೇಲೆ ನಮ್ಮ ಪ್ರಾಡಕ್ಟ್ನ ನಮ್ಮ ಮಾತಿನ ನಂಬಿಕೆ ಮೇಲೆ ನೀವು ತಗೊಂಡ್ರಿ. ಎಷ್ಟು ದಿನದಿಂದ ಯೂಸ್ ಮಾಡ್ತಾ ಇದ್ದೀರಮ್ಮ ಇದನ್ನ? 3 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀನಿ. 3 ತಿಂಗಳಿಂದ ಯೂಸ್ ಮಾಡ್ತಾ ಇದ್ದೀರಾ? ಏನು ಅನ್ನಿಸ್ತು ಯೂಸ್ ಮಾಡಿದ್ಮೇಲೆ? ಈಗ 3 ತಿಂಗಳಿಂದ ಅರ್ಧ ಕಡಿಮೆ ಅನ್ನಿಸ್ತು. ಯೂಸ್ ಮಾಡ್ತಾ ಇದ್ದೀನಿ. ಇನ್ನು ಈ ಕಡೆ ತಿಳ್ಕೊಳ್ಳಿ. ಏನು ಈಗ ನೀವು ಯೂಸ್ ಮಾಡಿದ್ದು ಈ ಪ್ರಾಡಕ್ಟ್ಗಳು ಯೂಸ್ ಮಾಡಿದ್ದೀರಾ? ಎಷ್ಟು ತಿಂಗಳಿಂದ ಯೂಸ್ ಮಾಡಿದ್ದೀರಾ? 3 ತಿಂಗಳಿಂದ ಯೂಸ್ ಮಾಡಿದ್ದೀನಿ. ಏನು ಅನ್ನಿಸ್ತಾ ಇದೆ ನಿಮ್ಗೆ? ಆಗ ಅರ್ಧ ಕಡಿಮೆ ಅನ್ನಿಸ್ತಾ ಇತ್ತು. ಅಂದ್ರೆ 20 ವರ್ಷದಿಂದ ನೀವು ಕಷ್ಟಪಡ್ತಿದ್ರಿ, ಈಗ ಅದು ಅರ್ಧ ಕಮ್ಮಿ ಅಂತ ನೀವು ಅನ್ನಿಸ್ತಾ ಇದೆ. ನೀವು 4 ಜನಗಳಿಗೆ ಇದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಒಳ್ಳೇದಾಯ್ತದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಮೊದಲು ಹೇಳಿದಾಗ ನಿಮ್ಗೆ ನಂಬಿಕೆ ಇತ್ತಾ? ನಂಬಿಕೆ ಇತ್ತು. ಸ್ಟಾರ್ಟಿಂಗ್ ಅಲ್ಲಿ ನಾನು ಬಂದು ಹೇಳಿದೆ, ನಿಮಗೊಂದು ಮನ್ಸಾಗಿರ್ಬೋದು, ಅಯ್ಯೋ ಇಷ್ಟು ವರ್ಷದಿಂದನೇ ಮಾಡಿದ್ದೀನಿ, ಆದರೆ ನಮ್ಗೆ ಏನೂ ಆಗಲಿಲ್ಲ, ಇದ್ರ ಏನಾಗುತ್ತೆ ಅನ್ನೋ ಒಂದು ಡೌಟ್ ಇತ್ತೇನೋ. ಆದರೂ ಒಂದು ನಂಬಿಕೆ ಮೇಲೆ ನೀವು ಯೂಸ್ ಮಾಡಿದ್ರಿ. ಉಪಯೋಗಿಸಿದ ಮೇಲೆ ನಿಮಗೆ ಆಗಿರೋ ರಿಸಲ್ಟ್ಗೆ ಇದಕ್ಕೆ ಜನಕ್ಕೆ ನೀವು ಏನು ಕೇಳಿ ಇಷ್ಟಪಡ್ತೀರಾ? ಈ ಕಂಪನಿ ಬಗ್ಗೆ ಹೇಳ್ಬೋದಾ? ಹೇಳ್ಬೋದು. ಏನು ಹೇಳಿ. ಈಗ ವಿನ್ಫಿನಿತ್ ಕಂಪ್ನಿ ಅಮ್ಮ ನಿಮಗೆ ಇದು ಕೊಟ್ಟಾಗ ಯಾವ್ಯಾವ ಪ್ರಾಡಕ್ಟ್ ಕೊಟ್ಟಿದ್ದು? ನಮ್ಗೆ ಹೇಳಕ್ ಬರಲ್ಲ. ಏನಿಲ್ಲ, ಸಿ ಬಕ್ತಾನ್, ರೆಸ್ಪೋ ರಿಲೀಫ್ ಮತ್ತೆ ತುಳಸಿ ಡ್ರಾಪ್, ಈ 3 ಯೂಸ್ ಮಾಡ್ತಾ ಇದ್ದೀರಾ. ಯೂಸ್ ಮಾಡಿದ್ಮೇಲೆ ನಿಮ್ಗೆ ಏನು ಅನಿಸ್ತಾ ಇದೆ? ಕಡಿಮೆ ಅನ್ನಿಸ್ತಾ ಇತ್ತು. ಕಡಿಮೆ ಆಗಿದೆ. ಎಷ್ಟು % ಆಗಿರ್ಬೋದು ಕಡಿಮೆ? ಒಂದು 40% ಆಗೈತೆ. 50% ನಿಮ್ಗೆ ಕಮ್ಮಿ ಆಗಿದೆ ಅಂತ ನೀವು ಅನ್ಕೊಳ್ತಾ ಇದ್ದೀರಾ. ಜನಕ್ಕೆ ಏನಕ್ಕೆ ಹೇಳಿ ಇಷ್ಟಪಡ್ತೀರಾ? ಜನಕ್ಕೆ ಒಳ್ಳೇದಾಯ್ತದೆ ಅಂತ ಹೇಳಕ್ ಇಷ್ಟ. ಅಂದ್ರೆ ಪ್ರಾಡಕ್ಟ್ ಮೇಲೆ ನಂಬಿಕೆ ಇಟ್ಟು ಯೂಸ್ ಮಾಡ್ತು ಅಂದ್ರೆ ನಿಮ್ಗೆ ಒಳ್ಳೇದಾಗುತ್ತೆ ಅನ್ನೋ ಒಂದು ವಿಷಯ ಕೊಡೋಕೆ ಇಷ್ಟಪಡ್ತೀನಿ ಅಲ್ವಾ? ಥ್ಯಾಂಕ್ಸ್ ಅಮ್ಮ. ಸರಿ ಸರ್.